ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವಲಂ ಜಂಬೋಪಲಹಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ನಮೋ ಹರ ಗುರುವೇ ನಮೋ. ಓಂ ನಮೋ ಕಲ್ಪತರುವೇ ಸಿದ್ಧಿವಿನಾಯಕ ಬುದ್ಧಿ ಪ್ರದಾಯಕ ಶಂಕರಾತ್ಮಜ ನಮೋ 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 ನಮೋ. ಕಲಕೇರಿ ಗ್ರಾಮ ಭಕ್ತ ಜನ ಪ್ರೇಮ, ಕಲಕೇರಿ ಗ್ರಾಮ ಭಕ್ತ ಜನ ಪ್ರೇಮ, ಹಗಲಿರಳು ನುಡಿವೆವು ನಿನ್ನ ಶುಭ ನಾಮ, ಹಗಲಿರಳು ನುಡಿವೆವು ನಿನ್ನ ಶುಭ ನಾಮ, ಕಲಕೇರಿ ಗ್ರಾಮ ಭಕ್ತ ಜನ ಪ್ರೇಮ. ಸುತ್ತಮುತ್ತ ಬೆಟ್ಟಗಳ ಸೌಂದರ್ಯದ ನಾಡು, ಸುತ್ತಮುತ್ತ ಬೆಟ್ಟಗಳ ಸೌಂದರ್ಯದ ನಾಡು, ಬಸವೇಶನ ಕರುಣೆಯ ಈ ಕಲೆಗಳ ಬೀಡು, ಬಸವೇಶನ ಕರುಣೆಯ ಈ ಕಲೆಗಳ ಬೀಡು, ಹೃದಯ ತುಂಬಿ ಹಾಡು ಮನದಿ ಕೊಂಡಾಡು, ಹೃದಯ ತುಂಬಿ ಹಾಡು ಮನದಿ ಕೊಂಡಾಡು, ಕನ್ನಡದ ಕಲಕೇರಿಯ ಶ್ರೀ ಬಸವನ ನಾಡು, ಕನ್ನಡದ ಕಲಕೇರಿಯ ಶ್ರೀ ಬಸವನ ನಾಡು, ಕಲಕೇರಿ ಗ್ರಾಮ ಭಕ್ತ ಜನ ಪ್ರೇಮ. ವೀರೇಶ ಸೋಮೇಶ ಬಾರೋ ಬೇಗ ಬಸವೇಶ, ವೀರೇಶ ಸೋಮೇಶ ಬಾರೋ ಬೇಗ ಬಸವೇಶ, ನೀಡು ನಮಗೆ ಬೇಗನೆ ದಿವ್ಯವಾದ ಸಂದೇಶ, ನೀಡು ನಮಗೆ ಬೇಗನೆ ದಿವ್ಯವಾದ ಸಂದೇಶ. ನಾಟ್ಯಕಲೆಯ ಮುಂದರಸಿ ಸಂಗೀತವ ಶುಭಾರಸಿ, ನಾಟ್ಯಕಲೆಯ ಮುಂದರಸಿ ಸಂಗೀತವ ಶುಭಾರಸಿ, ನಾಂದಿಗೀತೆ ಶುಭಾರಸಿ ನಾಟ್ಯ ರಂಗ ಬೆಳಗಿಸಿ, ನಾಂದಿಗೀತೆ ಶುಭಾರಸಿ ನಾಟ್ಯ ರಂಗ ಬೆಳಗಿಸಿ, ಕಲಕೇರಿ ಗ್ರಾಮ ಭಕ್ತ ಜನ ಪ್ರೇಮ. ಲಿಂಗವನ್ನು ಪೂಜಿಸುತ್ತಾ ತನು ಮನದಿ ಭಜಿಸುತ್ತಾ, ಲಿಂಗವನ್ನು ಪೂಜಿಸುತ್ತಾ ತನು ಮನದಿ ಭಜಿಸುತ್ತಾ, ಸತತ ಮನದಿ ನಿನ್ನ ನಾಮ ಹರ್ಷದಲ್ಲಿ ನೆನೆಯುತ್ತಾ, ಸತತ ಮನದಿ ನಿನ್ನ ನಾಮ ಹರ್ಷದಲ್ಲಿ ನೆನೆಯುತ್ತಾ, ಬಸವರಾಜ ರಚಿಸಿದ ಈ ಗೀತೆ ಹಾಡುತ್ತಾ, ಬಸವರಾಜ ರಚಿಸಿದ ಈ ಗೀತೆ ಹಾಡುತ್ತಾ, ತಮ್ಮೆಲ್ಲರ ತನು ಮನದಲ್ಲಿ ಲಿಂಗ ಪೂಜೆ ಮಾಡುತ್ತಾ, ತಮ್ಮೆಲ್ಲರ ತನು ಮನದಲ್ಲಿ ಲಿಂಗ ಪೂಜೆ ಮಾಡುತ್ತಾ, ಕಲಕೇರಿ ಗ್ರಾಮ ಭಕ್ತ ಜನ ಪ್ರೇಮ, ಹಗಲಿರಳು ನುಡಿವೆವು ನಿನ್ನ ಶುಭ ನಾಮ, ಹಗಲಿರಳು ನುಡಿವೆವು ನಿನ್ನ ಶುಭ ನಾಮ, ಹಗಲಿರಳು ನುಡಿವೆವು ನಿನ್ನ
ಓಂ ಓಂ ನಮೋ ನಮೋ ಬಸವೇಶ ಓಂ ನಮೋ ನಮೋ ವೀರೇಶ ಓಂ ನಮೋ ನಮೋ ಸೋಮೇಶ ಓಂ ನಮೋ ನಮೋ ಬಸವೇಶ ಓಂ ನಮೋ ನಮೋ ವೀರೇಶ ಓಂ ನಮೋ ನಮೋ ಬಸವೇಶ ಓಂ ನಮೋ ನಮೋ ವೀರೇಶ ಎಂತ ಸುಂದರ ನಿನ್ನ ಮಂದಿರ ಶುಭಕರ ಕರುಣಾಕರ ಎಂತ ಸುಂದರ ನಿನ್ನ ಮಂದಿರ ಶುಭಕರ ಕರುಣಾಕರ ಚಂದ್ರಶೇಖರ ಕರುಣ ಸಾಗರ ನಟವರ ಕರುಣಾಕರ ಚಂದ್ರಶೇಖರ ಕರುಣ ಸಾಗರ ನಟವರ ಕರುಣಾಕರ ಒಲಿದು ಬಾರು ಶಿವಶಂಕರ ನೀಡು ನಮಗೆ ಅಭಯಂಕರ ಒಲಿದು ಬಾರು ಶಿವಶಂಕರ ನೀಡು ನಮಗೆ ಅಭಯಂಕರ ಓಂ ನಮೋ ನಮೋ ಬಸವೇಶ ಓಂ ನಮೋ ನಮೋ ವೀರೇಶ ಓಂ ನಮೋ ನಮೋ ಬಸವೇಶ ಓಂ ನಮೋ ನಮೋ ವೀರೇಶ ವಾಹನ ಪರಮ ಪಾವನ ಅನುದಿನ ನಿನಗೊಂದನ ನಂದಿ ವಾಹನ ಪರಮ ಪಾವನ ಅನುದಿನ ನಿನಗೊಂದನ ಶಾಂತಿ ಕೇತನ ವಿಶ್ವಚೇತನ ಈ ದಿನ ಈ ಶುಭ ದಿನ ಶಾಂತಿ ಕೇತನ ವಿಶ್ವಚೇತನ ಈ ದಿನ ಈ ಶುಭ ದಿನ ನಾಂದಿ ಗೀತೆಯನ್ನು ಹಾಡುವ ನಿನ್ನ ನಾಮ ಕೊಂಡಾಡುವ ನಾಂದಿ ಗೀತೆಯನ್ನು ಹಾಡುವ ನಿನ್ನ ನಾಮ ಕೊಂಡಾಡುವ ಓಂ ನಮೋ ನಮೋ ಬಸವೇಶ ಓಂ ನಮೋ ನಮೋ ವೀರೇಶ ಓಂ ನಮೋ ನಮೋ ಬಸವೇಶ ಓಂ ನಮೋ ನಮೋ ವೀರೇಶ ಓಂ ನಮೋ ನಮೋ ಬಸವೇಶ ಓಂ ನಮೋ ನಮೋ ವೀರೇಶ ಓಂ ನಮೋ ನಮೋ ಸೋಮೇಶ ಜೈ ಭಾರತ ಶರಣು ಶರಣೆನುವೆ ಶರಣೆನುವೆ ಓ ಪ್ರಭುವೇ
ತಂದೆ ಬಸವೇಶ್ವರನು ಈ ಧರೆಯಲ್ಲಿ ಜನಿಸಿದ ನರಮಾನವರಿಗೆ ಏನಾದರೂ ವಿಷ ಜಂತು ಕಚ್ಚಿದ ಕೂಡಲೇ ಭಕ್ತಿಯಿಂದ ನಿನ್ನ ಸನ್ನಿಧಾನಕ್ಕೆ ಏನಾದರೂ ಬಂದ್ರೆ ಅವರ ದೇಹದಲ್ಲಿದ್ದ ವಿಷವನ್ನೆಲ್ಲ ಮಾಯ ಮಾಡಿ ಮತ್ತೆ ಅವರಿಗೆ ಪುನರ್ಜನ್ಮವನ್ನ ಕಲ್ಪಿಸುವ ಮಹಾ ತಂದೆ ನೀನು. ನಿನಗೆ ನನ್ನ ಕೋಟಿ ಕೋಟಿ ನಮನಗಳು ತಂದೆ. ಆದರೆ ಈ ಗ್ರಾಮದಲ್ಲಿರುವ ಆ ಗರ್ಭ ಶ್ರೀಮಂತನಾದ ಆ ನರನಾಗನ ಅಟ್ಟಹಾಸ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ತಂದೆ. ಅವನ ಅಧಿಕಾರದಿಂದ ನಮ್ಮಂತ ಬಡವರನ್ನ ಅವನ ಕೈಯಲ್ಲಿ ಸಿಲುಕಿಸಿದೆ. ಅವನ ಅಧಿಕಾರಕ್ಕೆ ಯಾವತ್ತು ಕೊನೆ ಅನ್ನೋದೇ ಇಲ್ವೇನಪ್ಪ? ಹೇಳು ತಂದೆ, ಹೇಳು. ಆ ನರನಾಗನ ಅಟ್ಟಹಾಸದಲ್ಲಿ ನಮ್ಮನ್ನ ಸಿಲುಕಿಸದೆ ನಮ್ಮಂತ ಬಡವರನ್ನ ಕೈ ಹಿಡಿದು ಕಾಪಾಡುವ ಭಾರ ನಿನ್ನಲ್ಲೇ ಕೂಡಿದೆ ತಂದೆ, ನಿನ್ನಲ್ಲೇ ಕೂಡಿದೆ. ಹೇಬಾ, ಇಂದು ಪೂಜೆ ಮುಗಿದಿಲ್ಲವೇ? ಮುಗಿದು ಬನ್ನಿ ಸ್ವಾಮಿ. ಹೇಬಾ, ಇಂದು ಸೋಮವಾರ ನಮ್ಮೆತ್ತಗಳಾದ ರಾಮ ಲಕ್ಷ್ಮಣರಿಗೆ ಮೈ ತೊಳೆದುಕೊಂಡು ಬಂದಿದ್ದೇನೆ. ಹಾಗೆ ಪೂಜೆ ಮಾಡಿಬಿಡು ಹೇಮಾ, ಪೂಜೆ ಮಾಡಿಬಿಡು. ಆಯ್ತು ಸ್ವಾಮಿ. ನಾ ಎತ್ತುಗಳನ್ನು ಕಟ್ಟಿ ಹೊರಗೆ ಮೇವು ಹಾಕಿ ಬರುತ್ತೇನೆ. ಆಯ್ತು ಸ್ವಾಮಿ. ತಂದೆ ಬಸವೇಶ್ವರನು ನಮ್ಮ ಬಾಳಿಗೆ ಆಧಾರ ಸ್ತಂಭವಾಗಿರುವ ಈ ರಾಮ ಲಕ್ಷ್ಮಣ ಎಂಬ ಎತ್ತುಗಳನ್ನ ಕಾಪಾಡುವ ಭಾರ ನಿನ್ನದು ತಂದೆ, ನಿನ್ನದು. ಹೇಬಾ, ಈ ಬಸವೇಶ್ವರನ ಸನ್ನಿಧಿಯಲ್ಲಿ ನಿಂತ್ಕೊಂಡು ಏನೋ ವಿಚಾರ ಮಾಡಾಕತ್ತೀಯಲ್ಲ ಸ್ವಾಮಿ. ಈ ನಮ್ಮ ಬಡತನದ ಭವನೆಯನ್ನ ಆದಷ್ಟು ಬೇಗ ದೂರು ಮಾಡುವಂತ ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇವೆ. ಹೇಬಾ, ಬಡತನ ಹೇಬಾ, ಬಡವರು ಬಡವರಾಗಿ ಇರಬೇಕು, ಶ್ರೀಮಂತರು ಶ್ರೀಮಂತರಾಗಿ ಮೆರೆಯಬೇಕೆನ್ನುವ ಮಹಾನ್ ಕಾಲವಿದು. ಅಂತಾದ್ರಾಗ ಬಡತನದ ಬೇಗ ಬಹುದೂರವಾಗಿ ನಮ್ಮಂತ ಬಡವರು ಈ ಸಮಾಜದಲ್ಲಿ ಯಾವಾಗ ಮುಂದೆ ಬರಬೇಕು ಹೇಮಾ, ಯಾವಾಗ ಮುಂದೆ ಬರಬೇಕು? ಸ್ವಾಮಿ, ನಮ್ಮ ಭಕ್ತಿ ಭಾವಕ್ಕೆ ಮೆಚ್ಚಿ ಇಂದಿಲ್ಲ ನಾಳೆ ಆದ್ರೂ ಆ ತಂದೆ ಬಸವೇಶ್ವರ ನಮಗೆ ಈ ಸಮಾಜದಲ್ಲಿ ಮುಂದೆ ಬರುವಂತೆ ಮಾಡ್ತಾನೆನ್ನುವ ನಂಬಿಕೆ ನನಗಿದೆ ಸ್ವಾಮಿ, ನನಗಿದೆ. ಹುಚ್ಚಿ, ನಂಬಿಕೆ ಎನ್ನುವ 3 ಅಕ್ಷರ ಹಣ ಎಂಬ 2 ಅಕ್ಷರಕ್ಕೆ ಮಾರಿ ಹೋಗಿರುವಾಗ ಇನ್ನೆಲ್ಲಿ ನಂಬಿಕೆ ಹೇಮಾ, ಇನ್ನೆಲ್ಲಿ ನಂಬಿಕೆ? ಸ್ವಾಮಿ, ನಂಬಿ ಕೆಟ್ಟವರಿಲ್ಲ ರಂಗಯ್ಯ, ನಂಬದೆ ಕೆಟ್ಟವರಿಲ್ಲ ರಂಗಯ್ಯ ಅಂತ ಕನಕದಾಸರು ಹೇಳಿದ ಮಾತು ಮರ್ತ್ರೇನ್ರಿ ಸ್ವಾಮಿ? ಮನುಷ್ಯನಿಗೆ ನಂಬಿಕೆ ಅನ್ನೋದು ಬಹಳ ಮುಖ್ಯ ಸ್ವಾಮಿ, ಮುಖ್ಯ. ಶೇಬಾ, ಅತಿಯಾಗಿ ಈ ದೇವರನ್ನು ನಂಬಿ ಪೂಜೆ ಪುನಸ್ಕಾರ ಎಂದು ಸಮಯ ಹಾಳ ಮಾಡಬೇಡ, ಸಮಯ ಹಾಳ ಮಾಡಬೇಡ ಸ್ವಾಮಿ. ಯಾಕೆ ಸ್ವಾಮಿ ಇಂದೇಕೋ ಇವತ್ತು ದೇವರ ಬಗ್ಗೆ ವಿಚಿತ್ರವಾಗಿ ನುಡಿತಾ ಇದ್ರಲ್ಲ, ಯಾಕೆ? ಅದೇನಂತ ಹೇಳಲಿ ಏಮಾ, ಅದೇನಂತ ಹೇಳಲಿ? ಸ್ವಾಮಿ, ಅದೇನಂತ ಬಿಡಿಸಿ ಹೇಳಿ ಸ್ವಾಮಿ, ಅಂದ್ರೇನೆ ನನಗೆ ಅರ್ಥ ಆಗೋದು. ಹೇಳುತ್ತೇನೆ ಹೇಮಾ, ಹೇಳುತ್ತೇನೆ. 20 ವರ್ಷಗಳ ಹಿಂದೆ ಹರಳಿ ಕಟ್ಟಿ ಬಸವೇಶ್ವರನ ಸನ್ನಿಧಿಯಲ್ಲಿ ಸಾಮೂಹಿಕ ಮದುವೆಗಳಿದ್ದವು. ಅದೇ ಸಂದರ್ಭದಲ್ಲಿ ಈ ಅನಾಥನಿಗೆ ತಂದೆ ತಾಯಿಯಾಗಿ ಸ್ಥಾನ ಕೊಟ್ಟು ಸಾಕಿ ಸಲಹಿದ ಆನಂದ ತಂದೆ ರಾಮಚಂದ್ರನು ಸೀತಾಮಾತೆಯರನ್ನು ಈ ನರನಾಗ ವಿಷ ಕಂಠ ಕೊಲೆ ಮಾಡಿದರು ಹೇಮಾ, ಕೊಲೆ ಮಾಡಿದರು. ಸ್ವಾಮಿ, ಇದೇನು ಹೇಳ್ತಾ ಇದ್ರೆ ಸ್ವಾಮಿ ನೀವು? ಹೌದು ಹೇಮಾ, ಇದೇ ಸೋಮವಾರ ನಡೆದೇ ಹೋಯಿತು ಆ ದೊಡ್ಡ ದುರಂತ. ಸ್ವಾಮಿ, ಇಂಥ ಬೆಟ್ಟದಂತ ಭವನೆಯನ್ನ ಹೃದಯದಲ್ಲಿ ಇಟ್ಟುಕೊಂಡು ಇಷ್ಟೊಂದು ಕಷ್ಟ ಪಡ್ತಾ ಇದ್ರೇನ್ರಿ ನೀವು? ಮತ್ತೇನು ಮಾಡುವುದು ಹೇಮಾ?
ಪಾಲಿಗೆ ಬಂದಿದ್ದು ಪಂಚಾಮೃತವೊಂದು ಅರಿತು ಈ ಭೂಮಿಯಲ್ಲಿ ಬಾಳಿದರೆ ಈ ಮನುಷ್ಯನಿಗೊಂದು ಬೆಲೆ ಇಲ್ಲ, ಹುಟ್ಟಿದ್ದಕ್ಕೂ ಒಂದು ಸಾರ್ಥಕ. ಹಾಗಾದ್ರೆ ಈ ವಿಷಯ ನಿಮ್ಮ ತಮ್ಮ ರಾಜೇಂದ್ರನಿಗೆ ಗೊತ್ತಿದೆಯೇನ್ರಿ? ಇಲ್ಲ ಹೇಮಾ, ಇಲ್ಲ. ಅವನಿಗೆ 5 ವರ್ಷ ತುಂಬಿದವು ಅಷ್ಟೇ. ಈ ವಿಷಯ ತಿಳಿಸಿದರೆ ಅದೇ ಚಿಂತೆಯಲ್ಲಿ ಕೊರಗುವನೆಂದು ಈ ವಿಷಯವನ್ನು ತಿಳಿಸಿಲ್ಲ ಅವನಿಗೆ. ಸ್ವಾಮಿ, ಎಷ್ಟು ದಿನ ಅಂತ ಈ ವಿಷಯವನ್ನ ಮನದಲ್ಲಿಟ್ಟುಕೊಂಡು ನೋವು ಪಡ್ತೀರಾ ಹೇಳಿ? ಆದಷ್ಟು ಬೇಗ ಈ ವಿಷಯ ನಿಮ್ಮ ತಮ್ಮನಿಗೆ ತಿಳಿಸಬಾರ್ದೇನ್ರಿ? ಬೇಡ ಹೇಮಾ, ಬೇಡ. ಮುಂದೆ ಕಾಲ ಬಂದಾಗ ನಾನೇ ಎಲ್ಲವನ್ನು ತಿಳಿಸಿ ಹೇಳ್ತೇನೆ. ಅಲ್ಲಿವರೆಗೂ ಇರಲಿ, ನಮ್ಮಲ್ಲೇ ಇರಲಿ ಈ ವಿಷಯ. ಆಯ್ತು ಸ್ವಾಮಿ, ಮೈದುನ ರಾಜೇಂದ್ರ ಬರುವ ಹೊತ್ತಾಯ್ತು. ನಾನು ಒಳಗಡೆ ಹೋಗಿ ಅಡಿಗೆ ಸಿದ್ಧತೆ ಮಾಡ್ತೀನಿ. ನಿಲ್ಲೇವೋ ನನ್ನಲ್ಲಿ ಈ ಸುಂದರವಾದ ಸಂಜೆಯಲ್ಲಿ ಸಿಹಿ ಮುತ್ತಿನ ಸವಿಜಿನ ಒಂದು ಇಂಪಾದ ಗೀತೆಯನ್ನು ಹಾಡೋಬಾರದೆ? ಪತಿಯಜ್ಞೆ ಎಂದಾದ್ರೂ ಮೀರುದುಂಟೆ? ನಿಮ್ಮಿಷ್ಟವೇ ನನ್ನಿಷ್ಟ. ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ. ಓ ಪ್ರಿಯೆ, ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ. ഇരുളിನ ಮನೆಗೆ ಬಾಳಿನ ದೀಪ ನೀನಾದೆ, ನೀನಾದೆ. ಮರಳಿನ ಮೇಲೆ ಆದರ ತೋರು ನೀನಾದೆ, ಗಂಗೆ ನೀನಾದೆ. ದೇವರ ನೆಲದಲ್ಲಿ ಭೇದವೇ ಇರಲಿಲ್ಲ, ಎಲ್ಲರಿಗೂ ಬಾಳುವಿದೆ, ಸಿಹಿ ಕಹಿಯ ಪಾಲುವಿದೆ, ನನ್ನದು ಏನು ಇದೆ. ಆಕಾಶ ತಂದರು ನಾನಲ್ಲ ದೇವರು, ಬದುಕಿಗೆ ವರವಾಗಿ ನಿನ್ನನೆ ತಂದವ ದೇವರು ಕೇಳಮ್ಮ. ಮೇಲೆ ಆದರ ತೋರು ನೀರಾದೆ, ಗಂಗೆ ನೀನಾದೆ. ಎದೆಯಲ್ಲಿ ನಿನ್ನ ಜಾಗ, ಬದುಕಲಿ ಸಮಭಾಗ, ಮುಡುಪಿಡುವೆ ಮನ ಕೊಡುವೆ, ಜಗದೆದುರು ಜೊತೆ ನೆನವೆ, ಯಾನೆಯ ನೆನಪಿಡುವೆ. ನಾನೊಂದು ಕಾರಣ, ನೀನೊಂದು ತೋರಣ, ಬದುಕಿಗೆ ವರವಾಗಿ ನಿನ್ನನೆ ತಂದವ ದೇವ
ದೇವರು ಕೇಳಮ್ಮ. ದೇವರ ಗುಡಿಯಂತೆ ನಾದದ ಅಲೆಯಂತೆ ಧರಣಿಯ ಸ್ವರದಂತೆ ಧರಣಿಯ ಹಸಿರಂತೆ ಧರಣಿಯ ಅಲೆಯಂತೆ ಮೇಘವೋ ಮರಳಿನ ಮೇಲೆ ಆದರ ತೋರು ನೀರಾದೆ ಗಂಗೆ ನೀರಾದೆ ಲಾ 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 ಲಾ. ಹೊತ್ತಾಯ್ತು, ಊಟ ಮಾಡೋಣ ನಡಿ. ನಡೆಯಿರಿ ಹಾಗಾದ್ರೆ. ಅಣ್ಣ ಅತ್ತಿಗೆ ಈಗ ಬಂದಿಯೇನಪ್ಪ? ಹೌದು ಅಣ್ಣ, ಈಗ ತಾನೇ ಬಂದೆ. ಮೈದುನ ಬಾರಪ್ಪ, ಮೊದಲು ಆ ತಂದೆ ಬಸವೇಶ್ವರರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೊ. ಅತ್ತಿಗೆ, ದೇವರ ಆಶೀರ್ವಾದದೊಂದಿಗೆ ನಿಮ್ಮ ಆಶೀರ್ವಾದವು ಮುಖ್ಯ ತಾನೆ. ಸಹೋದರ, ನಮ್ಮ ಆಶೀರ್ವಾದ ಯಾವಾಗಲೂ ಇದ್ದೇ ಇರುತ್ತಪ್ಪ. ಮೊದಲು ಆ ದೇವರ ಅನುಗ್ರಹ ಪಡೆದುಕೋ. ಸರಿ ಅಣ್ಣ. ಅಣ್ಣ ಆಶೀರ್ವದಿಸಿ. ಎದ್ದೇಳು ಸಹೋದರ, ಎದ್ದೇಳು. ಈ ಕರುನಾಡಿನಲ್ಲಿ ಕಲಿಯುಗದ ಕಲಿಕೆ ಸರಿಯಾಗಲಿ ಎನ್ನುವುದೇ ಈ ನಿನ್ನಣ್ಣನ ಬಲವಾದ ಆಶೀರ್ವಾದ. ಅತ್ತಿಗೆಮ್ಮ ಆಶೀರ್ವಾದ. ಎದ್ದೇಳಪ್ಪ ಮೈದುನ, ಎದ್ದೇಳು. ಈ ಪುಣ್ಯ ಭೂಮಿಯಲ್ಲಿ ನೀನೊಬ್ಬ ವೀರಪುತ್ರನಾಗಿ ಮೆರಿಬೇಕನ್ನೋದೇ ಈ ನಿನ್ನ ಅತ್ತಿಗೆ ಆಶೀರ್ವಾದ ಅಪ್ಪ. ಅಣ್ಣ ಅತ್ತಿಗೆ, ಅಣ್ಣ ಅತ್ತಿಗೆ, ಈ ಕಲಿಯುಗದಲ್ಲಿ ಘೋರ ಕೃತ್ಯಗಳನ್ನು ಮಾಡುವ ಕಿರಾತಕರ ಕರುಳಿದೆ. ಈ ಭೂದೇವಿಗೆ ಸಮರ್ಪಿಸಿ ಈ ಕನ್ನಡ ನಾಡಿನಲ್ಲಿ ವೀರಪುತ್ರ ಎಂದು ಬಿರುದು ಪಡೆದಿದ್ದರೆ ನನ್ನ ಹೆಸರು ಗಂಡು ಗಲಿಯೇ ಬಂತನ ತಮ್ಮ ರಾಜೇಂದ್ರನೇ ಅಲ್ಲ. ನೋಡು ಸಹೋದರ, ನೀ ನೌಕರಿ ಹೋದ ವಿಷಯ ಏನಾಯ್ತಪ್ಪ? ಏನಾಯ್ತು? ನೌಕರಿ ಅಣ್ಣ, ನಮ್ಮಂತ ಬಡವರಿಗೆ ಇನ್ನೆಲ್ಲಿಂದ ನೌಕರಿ? ನೌಕರಿ ಎನ್ನುವ ನಾಡಿನೋಡಿಗೆ ನೀರಚ್ಚಿ ಬಂದೆ ಅಣ್ಣ, ನಿನ್ನಲ್ಲೇ ಇರಬೇಕೆಂದು. ಮೈದುನ, ಇದೇನು ಅಂತ ಮಾತಾಡ್ತಾ ಇದೀಯಪ್ಪ ನೀನು? ಏನು ಮಾತಾಡ್ತಾ ಇದೆಯೇ ನಮಗೊಂದು ಅರ್ಥ ಆಗ್ತಿಲ್ಲ. ಅದೇನಂತ ಬಿಡಿಸಿ ಹೇಳಪ್ಪ. ಅತ್ತಿಗೆ, ಈಗಿನ ಕಾಲದಲ್ಲಿ ನೌಕರಿ ಪಡೆಯಬೇಕಾದರೆ ಲೆಕ್ಕವಿಲ್ಲದ ಲಂಚ ಚೆಲ್ಲಬೇಕಮ್ಮ. ಈಗಿನ ಕಾಲದ ಹುಚ್ಚಾಗಿದ್ದರೆ ತಮ್ಮ ರಾಜೇಂದ್ರ, ಅದೇನಾತಂತ ಬಿಡಿಸಿ ಹೇಳಪ್ಪ. ಅದೇನಾತಂತ ಬಿಡಿಸಿ ಹೇಳು. ಅಣ್ಣ, ನೌಕರಿ ಮಾಡಬೇಕಾದರೆ ನಮ್ಮಂತ ಬಡವರು ಮೇಲಾಧಿಕಾರಿಗಳಿಗೆ ಲಂಚ ಕೊಟ್ಟರೆ ಮಾತ್ರ ಸಾಧ್ಯ ಅಣ್ಣ. ಅದು ಅಲ್ಲದೆ ಇನ್ನು 3 ದಿನಗಳಲ್ಲಿ 5 ಲಕ್ಷ ರೂಪಾಯಿ ಲಂಚ ಕೊಡು ಎಂದು ಕೇಳಿದರು. ಅದಕ್ಕೋಸ್ಕರ ಅಣ್ಣ ನೌಕರಿನೇ ಬೇಡವೆಂದು ನಿರ್ಧರಿಸಿ ಬಂದೆ ಅಣ್ಣ, ನಿರ್ಧರಿಸಿ ಮೈದುನ, ಬಂದ ನೌಕರಿಯನ್ನ ಬಿಟ್ಟು ಬಂದಿದೆಯಲ್ಲ, ಮುಂದೆ ಏನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀಯಪ್ಪ? ರೈತ ಅತ್ತಿಗೆ ಉತ್ತಮ ರೈತನಾಗಬೇಕೆಂದು ನಿರ್ಧಾರ ಮಾಡಿದ್ದೇನೆ. ಅಂದ್ರೆ ಅಂದ್ರೆ ನಿನ್ನ ಮಾತು ಅತ್ತಿಗೆ, ಇದ್ದೇ ಇದೆಯಲ್ಲ ಹಿರಿಯರು ಮಾಡಿದ ಆಸ್ತಿ, ಇದೇ ಹೊಲದಲ್ಲಿ ವ್ಯವಸಾಯ ಮಾಡಬೇಕೆಂದು ನಿರ್ಧಾರ ಮಾಡಿರಮ್ಮ. ಇದೇ ಈ ನಮ್ಮ ಕಲಕೇರಿ ಗ್ರಾಮದಲ್ಲಿ. ತಮ್ಮ ಸಹೋದರ, ನನ್ನ ತಮ್ಮ ಒಬ್ಬ ದೊಡ್ಡ ಪೊಲೀಸ್, ಇಲ್ಲ ದೊಡ್ಡ ಇನ್ಸ್ಪೆಕ್ಟರ್, ಇಲ್ಲ ದೊಡ್ಡ ಅಧಿಕಾರಿ ಆಗುತ್ತೇನಂತ ದೊಡ್ಡ ಕನಸು ಕಂಡಿದ್ದೆ. ಆದ್ರೆ ಈ ಕಡು ಬಡುವ ಕಂಡಿದ್ದ ಕನಸು ನುಚ್ಚು ನೂರಾಗಿ ಹೋಯಿತೆ ನನ್ನ ಮನಸ್ಸಿನಲ್ಲಿ. ಹೌದಪ್ಪ ಮೈದುನ, ನಮ್ಮಂತೆ ನೀನು ಹೊಲದಲ್ಲಿ ಕೆಲಸ ಮಾಡುವುದು ಬೇಡ ಅಂತ ನಿಮ್ಮಣ್ಣ ನಿನಗೆ ಸಾಕಷ್ಟು ಕಷ್ಟ ಬಂದರೂ ಕೂಡ ನಿನಗೆ ವಿದ್ಯೆ ಕಲಿಸಿ ದೊಡ್ಡ ಸಾಹೇಬನಾಗಿ ಮಾಡಬೇಕು ಅಂತ ಎಷ್ಟೋ ಆಸೆ ಆಕಾಂಕ್ಷೆಗಳನ್ನ ಇಟ್ಟುಕೊಂಡಿದ್ದಾರಂತ ನಿನಗೆ ಗೊತ್ತೇನಪ್ಪ? ಅಡ್ಡ ಅತ್ತಿಗೆ, ಒಬ್ಬ ಪೊಲೀಸ್ ಆದ್ರೆ 4 ಜನ ಕಳ್ಳರಿಗೆ ಶಿಕ್ಷೆ ಕೊಡಿಸಬಹುದು. ಅದೇ ಒಬ್ಬ ಲಾಯರ್ ಆದ್ರೆ 4 ಜನಕ್ಕೆ ನ್ಯಾಯ ಕೊಡಿಸಬಹುದು. ಅದೇ ಒಬ್ಬ ಡಾಕ್ಟರ್ ಆದ್ರೆ 4 ಜನರ ಜೀವ ಉಳಿಸಬಹುದು.
ಅದೇ ಪೊಲೀಸ್ ಡಾಕ್ಟರ್ ಲಾಯರ್ ಅವರಿಗಷ್ಟೇ ಏಕೆ ಇಡೀ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನೇ ಈ ರೈತ. ಎಲ್ಲರೂ ಏನು ಬೇಕಾದರೂ ಆಗಬಹುದು, ಆದರೆ ಒಬ್ಬ ರೈತನಾಗಬೇಕಾದರೆ ಅದು ನಮ್ಮ ಪೂರ್ವ ಜನ್ಮದ ಪುಣ್ಯವಿರಬೇಕಂಡ, ಪೂರ್ವ ಜನ್ಮದ ಪುಣ್ಯವಿರಬೇಕು. ಅದಕ್ಕೆ ಹಿರಿಯರು ಹೇಳಿದ್ದಾರೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೇ ಮೇಲೆಂದು. ಅದಕ್ಕೋಸ್ಕರ ನಾನು ಈ ನಿರ್ಧಾರವನ್ನು ಕೈಗೊಂಡಿದ್ದೀನಿ. ತಂಬ ಸಹೋದರ, ನಿನಗೊಂದು ಕಿವಿ ಮಾತು ಹೇಳುತ್ತೀನಿ, ಚೆನ್ನಾಗಿ ನೆನಪಿಟ್ಟುಕೋ. ಅದ್ಯಾವ ಮಾತು ಹೇಳಲ್ಲ? ನೋಡು ಸಹೋದರ, ಇದೊಂದು ವಿಷ ತುಂಬಿದ ಸಾಮ್ರಾಜ್ಯ. ಈ ಸಾಮ್ರಾಜ್ಯದಲ್ಲಿ ನರನಾಗನಂತ ಸೊಕ್ಕಿನ ಶ್ರೀಮಂತರ ದವಡಿಗೆ ಸಿಲುಕದಂತೆ ಈ ಸಮಾಜದಲ್ಲಿ ಮುಂದೆ ಸಾಗಬೇಕಪ್ಪ, ಮುಂದೆ ಸಾಗಬೇಕು. ಅಂದು ಪರಕೆರೊಡನೆ ಹೋರಾಡಿ ವೀರ ಪರಾಕ್ರಮಿ ಅಂತ ಬಿರುದು ಪಡೆದ ಸಂಗೊಳ್ಳಿ ರಾಯಣ್ಣ ವಿಷ ತುಂಬಿದ ಸರ್ಪ ನರನಾಗ ನನ್ನ ವಿಷಯಕ್ಕೇನಾದರೂ ತಲೆ ಹಾಕಿದರೆ ಆ ಸರ್ಪಗಳಿಗೆ ಗಂಡು ಗರುಡ ನಾನಾಗಿ ವಿಷ ಕಕ್ಕದೆ ಬಿಡುವುದಿಲ್ಲ ಈ ಗಂಡು ಗಲಿ ಗರುಡ. ಅಷ್ಟೇ ಅಲ್ಲ ಮೈದುನ, ನೀನು ಈ ಊರಲ್ಲಿ ಯಾವುದೇ ಕೆಟ್ಟ ಕಾಮದ ಕಣ್ಣಿಯರ ಕಣ್ಣು ನಿನ್ನ ಮೇಲೆ ಬೀಳದೆ ಅಂತೆ ನೀನು ಬಾಳಿ ಬದುಕಬೇಕಪ್ಪ. ಹೊತ್ತಿಗೆ ಕಾಮದಿಂದ ನೋಡಿದ ನಾರಿಯರ ಕಣ್ಣುಗಳನ್ನೇ ಕಿತ್ತೆಸೆದು ತಕ್ಕ ಉತ್ತರ ಕೊಟ್ಟು ತಾಯಿಗೆ ಮಗನಾಗಿ ತಂಗಿಗೆ ಅಂಡದಾಗಿ ಈ ಕನ್ನಡ ಭುವನೇಶ್ವರಿಯ ವೀರಪುತ್ರರಾಗುವೆ ಈ ನಾಡಿನಲ್ಲಿ. ಇದೇ ಅತ್ತಿಗೆಮ್ಮ ಈ ರಾಜೇಂದ್ರನ ಜೀವನದ ಹೋರಾಟ. ನೋಡು ಸಹೋದರ, ಬಡವರ ಕೋಪ ದವಡಿಗೆ ಮೂಲವಾಗಬಾರದಪ್ಪ, ಮೂಲವಾಗಬಾರದು. ಅಣ್ಣ, ಯಾಕಣ್ಣ ನನ್ನ ಮೇಲೆ ನಿನಗೆ ಅಪನಂಬಿಕೆ? ಅಣ್ಣ, ಇವನು ಅಂತಿಂತ ಗಂಡಲ್ಲ, ಬ್ರಹ್ಮಾಂಡವನ್ನೇ ಇಬ್ಬಾಗ ಮಾಡಬಲ್ಲೆ, ಸಮುದ್ರವನ್ನೇ ಗುಡುಗು ಹೊಡೆದು ಕಡೆದು ಕಡಲಾಗಿ ಇರಿಸಬಲ್ಲೆ. ಇದೇ ಈ ನನ್ನ ವಜ್ರ ಮುಷ್ಟಿಯಿಂದ ಆಕಾಶಕ್ಕೆ ಗುದ್ದಿ ಗುಡುಗು ಸಿಡಿಲು ನೆಲಕ್ಕೆ ಅಪ್ಪಳಿಸುವಂತೆ ಮಾಡಬಲ್ಲೆ. ನೋಡು ಸಹೋದರ, ನೀನಾಡುವ ನುಡಿ ಕೇಳಿದ್ರೆ ಹಾಲು ಕುಡ್ದಷ್ಟು ಸಂತೋಷ ಆಗತ್ತಪ್ಪ, ಹಾಲು ಕುಡ್ದಷ್ಟು ಸಂತೋಷ ಆಗುತ್ತೆ. ಮೈದುನ, ಹಾಗಾದ್ರೆ ಕೈಕಾಲು ಮುಖ ತೊಳ್ಕೊಂಡು ಬಾರಪ್ಪ, ಎಲ್ಲರೂ ಸೇರಿ ಊಟ ಮಾಡೋಣ. ಹೊತ್ತಿಗೆ ಊಟ ಮಾಡೋದಕ್ಕಿಂತ ಪೂರ್ವದಲ್ಲಿ ಈ ನಿಮ್ಮ ಸುಮಧುರ ಕಂಠದಿಂದ ಒಂದು ಇಪ್ಪಾದ ಗೀತೆಯನ್ನು ಕೇಳಬೇಕೆಂಬ ಆಸೆ ನಮಗೆ. ಆಯ್ತಪ್ಪ, ನಿನ್ನ ಇಷ್ಟದಂತೆ ಎಲ್ಲರೂ ಸೇರಿ ಹಾಡಿನ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅನ್ನನು ತಾಯಿಯಾದನು ನೋಡಿರಿ. ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ,
ಕಣ್ಣಿನಂತ ಅನ್ನನು ಕೈಯದನು ನೋಡಿರಿ ಶಿಲ್ಬೆಯನ್ನು ಏರಿದರು ನಗುವಿನ ಬಲುವೆ ತುಂಬಿದೆ ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ ಈ ಕಂಗಳೇ ಕೊಡೆಯಾಗಲಿ ಅನ್ನನ ಹನಿಯಲ್ಲೇ ಹೃದಯಕ್ಕೆ ಹೂಮಳೆ ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ ಇದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ ಹಾಲು ಸಕ್ಕರೆ ಬೆಲ್ಲ ಲೋಕ ಇಲ್ಲ ಏನೇ ಬರಲಿ ನೀನಗೂಡದು ನೀನಾಗಿ ಬಿಡು ಪುಟ ಮೊಗಮು ದುಂದನ ನಮ್ಮ ಮನೆ ಜುಮ ನಮ್ಮ ಮನೆ ಹಿಂದಾಗಿಡುವು ತರುಮನೆ ಮನೆ ಹಿಂದಾಗಿದ್ದರೆ ಎಲ್ಲ ತಂದಾನನ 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 ೂಗಿ ಬೆಲ್ಲ ತಿರು ತಾಗಿದೆ ಉಂಟಾಗಿದೆ ಮೈದುನ ಸಂತೋಷ ಆಯ್ತೇನಪ್ಪ ಆಯ್ತು ಹೊತ್ತಿಗೆ ಬಿಸಿ ಬಿಸಿ ಅಡಿಗೆ ಮಾಡಿದ್ರೆ ಬಾ ಎಲ್ಲರೂ ಸೇರಿ ಊಟ ಮಾಡೋಣ ಹಾ ಹೇಮ ಹಾಗೆ ಊಟ ಮಾಡೋಣ ನಡಿ ಬನ್ರಿ